ಇವತ್ತು ಹೇಳ್ತಾ ಇರೋದು ಎನಿಮಲ್ಸ್ ಆ್ಯಂಡ್ ಯಂಗ್ ಒನ್. ಇದು 3ನೇ ತರಗತಿಯಿಂದ ಹಿಡಿದು 7ನೇ ತರಗತಿವರೆಗೂ ನಾವು ಇದನ್ನು ಕೇಳ್ಬೋದು. ತುಂಬ ಸ್ವಾರಸ್ಯಕರವಾದಂಥ ಒಂದು ವಿಷಯ. ಈಗ ನೋಡಿ, ಮಕ್ಕಳ ಜನನ ಹೇಗಾಗುತ್ತೆ, ಬೇರೆ ಬೇರೆ ಪ್ರಾಣಿಗಳಲ್ಲಿ ಬೇರೆ ಬೇರೆ ರೀತಿಯಿಂದ ಆಗ್ತಿರ್ತದೆ. ಈ ಕೆಲವೊಂದು ಎಗ್ಗನ್ನು ಹಾಕ್ತಾವೆ, ಕೆಲವೊಂದು ಮರಿಯನ್ನು ಡೈರೆಕ್ಟಾಗಿ ಹಾಕ್ತಾವೆ. ಇಂಥ ಕೆಲವೊಂದು ಸ್ವಾರಸ್ಯಕರ ವಿಷಯಗಳನ್ನ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ, ಈ ಫಿಶ್ ಇರುತ್ತಲ್ಲ, ಫಿಶ್ ಕೌಂಟ್ಲೆಸ್, ನಿಮಗೆ ಕೌಂಟ್ನು ಮಾಡಲಿಕ್ಕಾಗಲ್ಲ ಅಷ್ಟೇ ಎಗ್ಸನ್ನು ಎಟ್ ಅ ಟೈಮ್ ಹಾಕ್ತಾವೆ. ಆದ್ರೆ ಫಿಶ್ ತಮ್ಮ ಎಗ್ ಹಾಕೋಣ, ಅವು ಹಾಗೆ ನೀರಿನಲ್ಲಿ ಹೋಗಿಬಿಡ್ತಾವೆ, ಈಜ್ತಾ ಹೋಗಿಬಿಡ್ತಾವೆ. ಅದು ಯಾವತ್ತೂ ತನ್ನ ಯಂಗ್ ಒನ್ನನ್ನು, ತನ್ನ ಎಗ್ಗನ್ನು ರಕ್ಷಣೆ ಮಾಡಲ್ಲ, ಮರಿ ಆಗುವವರೆಗೂ ವೆಯ್ಟ್ ಮಾಡಲ್ಲ. ಅದೇ ಕಾರಣಕ್ಕಾಗಿ ಅವರು ಕೌಂಟ್ಲೆಸ್ ಎಗ್ಗಳನ್ನ ಹಾಕಿದ್ರೂ ಎಷ್ಟೋ ಎಗ್ಗಳನ್ನ ಟರ್ಟಲ್ಸ್, ಕಪ್ಪೆಗಳು, ಇವೆಲ್ಲ ಪ್ರಾಣಿಗಳು, ನೀರಿನಲ್ಲಿರೋ ಪ್ರಾಣಿಗಳನ್ನ ಅವನ್ನ ತಿಂದು ಹಾಕಿಬಿಡ್ತಾವೆ. ಉಳಿದಂಥ ಕೆಲವೊಂದು ಎಗ್ಗಳು ಫಿಶ್ ಆಗಿ ಹೊರಬರ್ತಾವೆ. ಇದು ಅಮೇಜಿಂಗ್ ಅಲ್ವಾ? ತನ್ನ ಎಗ್ಗಳನ್ನೇ ತಾನು ಹಾಗೆ ಹಾಗೆ ಹೋಗಿಬಿಡ್ತದೆ. ಅದನ್ನು ಸಾಕೋದಿಲ್ಲ, ಅದರ ಬಗ್ಗೆ ವಿಚಾರಣೆ ಮಾಡೋದಿಲ್ಲ. ಇನ್ನು ಬರ್ಡ್ಸ್ ಹಾಗಲ್ಲ, ಅವು ಎಗ್ ಹಾಕ್ತಾವೆ. ಎಗ್ ಹಾಕಿದ ಮೇಲೆ ಅದನ್ನು ಸುರಕ್ಷಿತವಾದ ಗೂಡನ್ನು ಕಟ್ತಾವೆ, ಸುರಕ್ಷಿತವಾದ ಒಂದು ಪ್ಲೇಸ್ನಲ್ಲಿ ಇಡ್ತಾವೆ. ಅದು ಮರಿ ಆಗೋವರೆಗೂ ವೆಯ್ಟ್ನೂ ಮಾಡ್ತಾವೆ. ಮರಿ ಆದಮೇಲೆ ಅದಕ್ಕೆ ಆಹಾರನೂ ಒದಗಿಸ್ತಾವೆ, ಪ್ರೊಟೆಕ್ಷನ್ನು ಮಾಡ್ತಾವೆ. ನಾವು ನೋಡಿದ್ದೀವಿ ಎಷ್ಟೋ ಸರ್ತಿ. ಹಾಗೆ ಅವನ್ನ ಹಾರ್ಲಿಕ್ಕೂ ಕಲಿಸ್ತಾವೆ. ಹಾರ್ಲಿಕ್ಕೆ ಕಲಿತ ಮೇಲೆ ಅವನ್ನ ಅವತರ ಪಾಡಿಗೆ ಬಿಟ್ಬಿಡ್ತಾವೆ. ಹೌದಲ್ಲ? ಅಮೇಜಿಂಗ್ ಥಿಂಗ್ಸ್. ಇನ್ನು ಕೆಲವೊಂದು ದೊಡ್ಡ ದೊಡ್ಡ ಪ್ರಾಣಿಗಳಿರ್ತಾವಲ್ಲ, ಆನೆ ಅನ್ಬೋದು, ಕುದುರೆ ಅನ್ಬೋದು, ಇವು ಹೆಂಗಂದ್ರೆ ಮರಿಗಳನ್ನ ಹಾಕ್ತಾವೆ. ಇವು ಮರಿಗಳನ್ನ ಹಾಕಿದ ತಕ್ಷಣ ಆಕಳ ಮರಿನೂ ನೋಡಿ, ಮರಿಗಳನ್ನ ಹಾಕಿದ ತಕ್ಷಣ ಒಂದು ಸ್ವಲ್ಪ ಒದ್ದಾಡ್ತಾ ಎದ್ದು ನಿಂತ್ಬಿಡ್ತಾವೆ. ಇಮಿಡಿಯೇಟ್ಲಿ ಎದ್ದು ನಿಂದಿರಲಿಕ್ಕೆ ಅವತ್ತಿನ ದಿನವೇ ಎದ್ದು ನಿಲ್ಲಲಿಕ್ಕೆ ಸಾಧ್ಯ ಆಗ್ತಾವೆ. ಈ ಆಕಳುಗಳಿಗೆ, ಆನೆಗಳಿಗೆ, ಕುದುರೆಗಳ ಮರಿಗಳಿಗೆ ಹೀಗಾಗ್ಲಿಕ್ಕೆ ಸಾಧ್ಯ ಆಗತ್ತೆ. ಇನ್ನು ಹ್ಯಾಮ್ಸ್ಟರ್ಸ್ ಇರ್ತಾವಲ್ಲ, ಅವು ಯಾವ ಥರ ಅಂದ್ರೆ ಒಂದ್ಸಲ ಒಂದೊಂದು ಡಜನ್ ಮಕ್ಕಳನ್ನಾದ್ರೂ ಹಡಿಬೋದು. ಒಂದೊಂದು ಡಜನ್ ಮರಿಗಳನ್ನ ಹಾಕಿ ಮತ್ತು ಮಂತಿಗೊಮ್ಮೆ ಅವು ಹಾಗೆ ಹಾಕ್ತಾನೆ ಇರ್ತಾವೆ. ಇನ್ನು ಮೈಸ್ಗಳನ್ನ ನೋಡಿದ್ರೆ, ರ್ಯಾಬಿಟ್ಸ್ಗಳನ್ನ ನೋಡಿದ್ರೆ, ಬೇಬೀಸ್ ಒಂದು ಸೆವ್ರಲ್ ಬೇಬೀಸ್ನ ಎಟ್ ಅ ಟೈಮ್ ಅವ್ರು ಹಾಕ್ಬೋದು. ಈ ಆನೆ, ಕುದುರೆ ಹಾಗೆ ಒಂದೊಂದೇ ಎನಿಮಲನ್ನು ಅವ್ರು ಹಾಕೋದಿಲ್ಲ, ಭಾಳಷ್ಟು ಬೇಬೀಸ್ನ ಎಟ್ ಎ ಟೈಮ್ ಹಾಕುವಂಥ ಒಂದು ಕೆಪಾಸಿಟಿನ ಈ ಪ್ರಾಣಿಗಳು ಹೊಂದಿರ್ತಾವು. ಅದ್ಭುತ ಅಲ್ವಾ? ಎಷ್ಟು ವೆರೈಟೀಸ್. ಅದನ್ನೇ ನೋಡಿ, ಮನುಷ್ಯರನ್ನ ನೋಡಿದರೆ, ಮನುಷ್ಯರು ಒಂದು ಮಗುನ ಹಾಕ್ಬೋದು, ಹೆರ್ಬೋದು, 2 ಮಕ್ಕಳಾಗ್ಬೋದು, 3 ಮಕ್ಕಳನ್ನು ಎಟ್ ಅ ಟೈಮ್ ಮಕ್ಕಳಾಗಿದ್ದು ನಾವು ನ್ಯೂಸನ್ನು ಕೇಳ್ತೀವಿ. 4 ಮಕ್ಕಳಾಗಿದ್ದನ್ನು ಎಟ್ ಅ ಟೈಮ್ ನ್ಯೂಸನ್ನು ಕೇಳ್ತೀವಿ. ಈ ಒಂದು ಮಗು ಸಿಂಗಲ್ ಚೈಲ್ಡ್ ಅಂತೀವಿ, ಬರ್ತ್ ಅಂತೀವಿ. ಸಪೋಸ್ 2 ಮಕ್ಕಳು ಎಟ್ ಅ ಟೈಮ್ ಆದ್ರಂದ್ರೆ ಏನಂತೀವಿ? ಟ್ವಿನ್ಸ್ ಅಂತೀವಿ. 3 ಮಕ್ಕಳಾಗ್ಬಿಡ್ತಂದ್ರೆ ಏನಂತೀವಿ? ಟ್ರಿಪ್ಲೆಟ್ಸ್ ಅಂತೀವಿ. 4 ಮಕ್ಕಳು ಎಟ್ ಅ ಟೈಮ್ ಆದರೆ ಕ್ವಾಡ್ರಪ್ಲೆಟ್ಸ್ ಅಂತೀವಿ. ಈ ಥರ ಎಷ್ಟು ಅಮೇಜಿಂಗ್ ಅಲ್ವಾ? ಈ ಬಿಯರ್ ಇರುತ್ತಲ್ಲ, ಬಿಯರ್ 1 ವರ್ಷದಲ್ಲಿ ಆ ತಾಯಿ ಬಿಯರ್ ಎಷ್ಟು ದೊಡ್ಡದಾಗಿರುತ್ತಲ್ಲ, ಅಷ್ಟೇ ದೊಡ್ಡದಾಗಿ ಈ ಮಗು ಬಿಯರ್ನು ಕಾಣಿಸ್ಕೋತದೆ, ಅಷ್ಟೇ ದೊಡ್ಡದಾಗಿ ಕಾಣಿಸ್ಕೋತದೆ. ಅಮೇಜಿಂಗ್ ಅಲ್ವಾ? ಆದರೆ ಮನುಷ್ಯನ ಮಗು ಹಾಗಲ್ವಾ? ಅಲ್ಲ, ಅದು ನಡೀಲಿಕ್ಕೆ ಪ್ರಾರಂಭಿಸ್ಬೇಕಾದ್ರೆ 1 ವರ್ಷ ತಗೋತದೆ. ಅದು ತನ್ನ ಮಗ್ಗಲನ್ನು ಹೊಳಬೇಕಾದ್ರೂ ಒಬ್ರು ಯಾರನ್ನ ಹೊಳಿಸ್ಬೇಕು ಹುಟ್ಟಿದ ತಕ್ಷಣ. ಅಷ್ಟು ಸಮಯನ ಅದ್ರ ಗ್ರೋತ್ ಭಾಳ ಸ್ಲೋ ಇರುತ್ತೆ. ಎಷ್ಟು ಅದ್ಭುತ ಅಲ್ವಾ? ಬೇರೆ ಬೇರೆ ಪ್ರಾಣಿಗಳಲ್ಲಿ ಬೇರೆ ಬೇರೆ ಥರ ಮಗುವನ್ನು ಹಾಕುವ
ಒಂದು ಪದ್ಧತಿ ಇರುತ್ತೆ. ಅದೇ ರೀತಿ ಆ ಬೇರೆ ಬೇರೆ ಪ್ರಾಣಿಗಳು ಬೇರೆ ಬೇರೆ ಥರ ಮಕ್ಕಳನ್ನ ಸಾಕೋ ಪದ್ಧತಿ ಇರುತ್ತೆ. ಕೆಲವೊಂದು ಮಕ್ಕಳನ್ನ ನೋಡ್ತಾವೆ, ಕೆಲವೊಂದು ಮಕ್ಕಳನ್ನ ನೋಡಲ್ಲ, ಕೆಲವೊಂದು ಮಕ್ಕಳನ್ನ ಭಾಳ ದಿನದವರೆಗೆ. ಈಗ ಮನುಷ್ಯ ಜಾತಿಯವರು ಅವರು ದೊಡ್ಡವರು 22 ವರ್ಷದವರೆಗೂ ಅವರ ಜವಾಬ್ದಾರಿನ ಮನುಷ್ಯ ತಗೋತಾನೆ. ಕೆಲವೊಂದು ಪ್ರಾಣಿಗಳು 1 ವರ್ಷ ತಗೋತಾವೆ, ಕೆಲವೊಂದು 1 ದಿನ, ಕೆಲವೊಂದು ತಗೊಳ್ಳೋದೇ ಇಲ್ಲ. ಅದ್ಭುತ ಅಲ್ವಾ? ನೋಡೋಣ ನೆಕ್ಸ್ಟ್ ವಿಡಿಯೋನಲ್ಲಿ.